ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಜೈಲಿನಲ್ಲಿರುವಂತ ದರ್ಶನ್ ಗ್ಯಾಂಗ್ಗೆ ಹೈಕೋರ್ಟ್ ಕಟಕಟೆಯಲ್ಲಿ ಬೇಲ್ ಸಿಗುತ್ತಾ ಭವಿಷ್ಯ ನಿರ್ಧಾರ ಆಗುತ್ತೆ ಇವತ್ತು ಹೈಕೋರ್ಟ್ನಲ್ಲಿ ದರ್ಶನ್ ಜಾಮೀನು ಅರ್ಜಿ ವಿಚಾರಣೆ ನ್ಯಾಯಮೂರ್ತಿ ವಿಶ್ವಜಿತ್ ಶೆಟ್ಟಿ ಪೀಠದಲ್ಲಿ ಈ ವಿಚಾರಣೆ ನಡೆಯಲಿದೆ ಸೆಷನ್ಸ್ ಕೋರ್ಟ್ನಲ್ಲಿ ದರ್ಶನ್ ಜಾಮೀನು ಅರ್ಜಿ ವಜಾ ಆಗಿತ್ತು ಈ ಹಿನ್ನೆಲೆಯಲ್ಲಿ ಹೈಕೋರ್ಟ್ನಲ್ಲಾದರೂ ಜಾಮೀನು ಸಿಗುತ್ತಾ ಎನ್ನುವ ನಿರೀಕ್ಷೆಯಲ್ಲಿದ್ದಾರೆ ದರ್ಶನ್ ಹೈಕೋರ್ಟ್ಗೆ इवत्तु न्यायमूर्ति विश्वजीत शेट्टी पीठ दल्ली विचारण नड़यते हाई वोल्टेज वाद प्रतिवाद नड़यलिदे हिरिय वकील सिवी नागेश दर्शन पर वाद माडिद्रे प्रासिक्यूशन पर एसपीपी प्रसन्न कुमार प्रतिवाद इरुत्ते दर्शन जामीन अर्जियन्न सेशन्स कोर्ट वजागोळिसिदे ई बारी तम्म आरोग्यद विचारवन्न इट्टुकोंडु जामीनिगागि अर्जी हाकोंडिद्दारे दर्शन हाईकोर्ट्नल्लि दर्शन जामीन सिगुवंत निरीक्षेयल्लिद्दारे आदरे दर्शन जामीनिगे एसपीपी प्रसन्न कुमार ಆಕ್ಷೇಪಣೆ ಸಲ್ಲಿಸುವಂತಹ ಸಾಧ್ಯತೆಗಳಿವೆ ಬೆನ್ನು ನೋವು ಬಾಧಿಸ್ತಾ ಇದೆ ದರ್ಶನ್ಗೆ ಹಿನ್ನೆಲೆಯಲ್ಲಿ ಅದನ್ನೇ ಇರಿಸಿಕೊಂಡು ಆ ಅನಾರೋಗ್ಯದ ಕಾರಣವನ್ನು ಇಟ್ಟುಕೊಂಡು ಜಾಮೀನಿಗಾಗಿ ಕೋರಿರುವಂತಹ ದರ್ಶನ್ ಜಾಮೀನು ಭವಿಷ್ಯ ಏನಾಗುತ್ತೆ ಅನ್ನೋದು ಸದ್ಯದ ಕುತೂಹಲ ಈ ಮಧ್ಯೆ ಬೆಂಗಳೂರಿಗೆ ಶಿಫ್ಟ್ ಆಕಾರ ಆರೋಪಿ ದರ್ಶನ್ मेडिकल वरदियोंदिगे दर्शन पर वकीलर वाद दर्शन बेन्नु नोविन एमआरआई स्कैन इनागिदे आ वरदिया जोते वकालत्तु नडेसलिदे दर्शन गे जामीन कोडि बेंगळूरिगे शिफ्ट माडि अंत हाईकोर्ट गे मनवि माडलिद्दारे दर्शन परवत्त वकीलरु दर्शन गे बेन्नु नोवु सर्जरी गे वैद्यरु सलहेयन्ने कोट्टिद्दारे बेन्निन L5-S1 नल्लि ऊत काणिसिकोंडिदे सर्जरी अगत्यद बग्गे ಬಳ್ಳಾರಿ ವೈದ್ಯರು ವರದಿ ಕೊಟ್ಟಿದ್ದಾರೆ ಎಂಬ ಮಾತು ಹೀಗಾಗಿ ಈ ಅನಾರೋಗ್ಯದ ಕಾರಣವನ್ನೇ ನೀಡಿ ಮಧ್ಯಂತರ ಜಾಮೀನಿಗೆ ಮನವಿ ಸಲ್ಲಿಸ್ತಾ ಇದ್ದಾರೆ ಜಾಮೀನು ಸಿಗದೆ ಹೋದರೆ ಬೆಂಗಳೂರು ಶಿಫ್ಟ್ ಮಾಡುವಂತೆ ಮನವಿ ಮಾಡಲಿದ್ದಾರೆ ದರ್ಶನ್ಗೆ ಸ್ಪೈನಲ್ ಕಾರ್ಡ್ ಸಮಸ್ಯೆ ಇದೆ ಇದು ಅರ್ಜಿಯಲ್ಲಿ ಉಲ್ಲೇಖ ಆಗಿದೆ ಈ ಸಮಸ್ಯೆ ತೀರಾ ಗಂಭೀರವಾಗಿದ್ದು ಚಿಕಿತ್ಸೆ ಅನಿವಾರ್ಯ ಆ ಹಿನ್ನೆಲೆಯಲ್ಲಿ ಬೇಲ್ ಕೊಡಿ ಅನ್ನೋದು ದರ್ಶನ್ ಪರ ವಕೀಲರ ವಾದವಾಗಿದೆ एमआरआई स्कैन आगिदे वरदी इदे वरदियन्न आधरिसि इवत्तु वाद नडेयलिदे दर्शन गे बेल सिगुत्तो इल्लवो अन्नोदु इवत्तु निर्धार आगुत्ते बग्गे डीटेल्स कोड्ता होग्तारे नम्म प्रतिनिधिगळु नम्म जोते नेर संपर्कदल्लिद्दारे नम्म रिपोर्टर क्रिमिनल रिपोर्टर मंजुनाथ मत्तु बळ्ळारी प्रतिनिधि नरसिंहमूर्ति इब्बरू कूड नम्मोंदिगे नेर संपर्कदल्लिद्दारे मोदलिगे मंजु इवत्तिन बेल अर्जी भविष्य बहळ कुतूहल मूडिस्ता इदे हिंदे सेशन्स कोर्ट नल्लेनु बेल वजा आगित्तु आदरे ई बारी आरोग्यद विचारवन्न इट्टुकोंडेन बेल अर्जियन्न हाकिदारे अर्जियल्लि एनिदे जोतेगे इवत्ते निरीक्षे इदे प्रतिमा हौदे सेशन्स कोर्ट नल्लि यावाग दर्शन बेल अर्जी रिजेक्ट आयतो आग दर्शन पर वकीलरु एनु हाईकोर्ट अर्जियन्न हाकोळ्तारे हाईकोर्ट के अर्जियन्न हाकोळ्ळुव संदर्भदल्लि मध्यंतर जामीन अर्जिगे एनु दर्शन गे स्पाइनल कार्ड समस्ये इदे अंत हेळि एनु मध्यंतर जामीन अर्जियन्न पुरस्करिसबेकु अंत हेळि अर्जियन्न हाकोळ्तारे इदक्के संबंधपट्टंते न्यायाधीशरु कूड आगले एनु ओंदु ओंदु रिपोर्ट अन्न कोडुवंते आगले एसपीपी गे कूड सूचनेयन्न कोट्टिरतक्कंतद्दु सद्य इवत्तु एनु बळ्ळारियल्लि इरतक्कंत दर्शन अवर अन्न आस्पत्रेगे सेरिसि रिपोर्ट एमआरआई स्कैन जो स्पाइनल कार्ड समस्या स्कैनर रिपोर्ट आ रिपोर्ट खुद तर अंत सूचने आ सूचन मेरे इवतु रिपोर्ट सलीके आ सलीके बहुमुख्यवा अंश हिरीय वकील सीवी नागेश्वर को ग्राउंड्स मेले वाद मत प्रतिवाद प्रतिवादा हमारे प्रमुख एमआरआई स्कैन वे आ प्रिजनल वैद्यकीय आवे क ಹೊರತುಪಡಿಸಿ ಸರ್ಜರಿ ಮೇಜರ್ ಸರ್ಜರಿ ಏನಾದರೂ ಮಾಡಬೇಕಾಗುತ್ತೆ ಇದನ್ನ ಕೂಡ ಆಲಿಸಲಾಗುತ್ತೆ ಯಾಕಂದ್ರೆ ಆ ರಿಪೋರ್ಟ್ ನಲ್ಲಿ ಎಲ್ಲವೂ ಕೂಡ ಉಲ್ಲೇಖ ಆಗಿರುತ್ತೆ ಉಲ್ಲೇಖವಾಗಿರತಕ್ಕಂತ ಅಂಶಗಳ ಆಧಾರದ ಮೇರೆಗೆ ಇವತ್ತು ವಾದ ಮತ್ತೆ ಪ್ರತಿವಾದ ನಡೆಯುತ್ತೆ ಜೊತೆಗೆ ಆದೇಶ ಕೂಡ ಆಗುತ್ತೆ ಮಧ್ಯಂತರ ಜಾಮೀನು ಅರ್ಜಿ ಏನು ವಾದ ಮತ್ತೆ ಪ್ರತಿವಾದ ಆಗಿ ನಂತರ ಏನು ಆದೇಶ ಬರುತ್ತೆ ಅನ್ನೋದು ಕಾದು ನೋಡಬೇಕಾಗಿದೆ ಸದ್ಯದ ಪರಿಸ್ಥಿತಿಯಲ್ಲಿ ಈಗ
ಆವೊಂದು ರಿಪೋರ್ಟ್ ಅನ್ನು ಇಟ್ಕೊಂಡು ಏನೋ ಸಿವಿ ನಾಗೇಶ್ ಅವರು ಹೆಚ್ಚಿನ ಚಿಕಿತ್ಸೆ ಕೊಡಬೇಕಾಗುತ್ತೆ ಮತ್ತೆ ಸರ್ಜರಿ ಅಗತ್ಯವಿದ್ದರೆ ಸರ್ಜರಿಯನ್ನ ಮಾಡಬೇಕಾಗುತ್ತೆ ಹಾಗಾಗಿ ಅವರಿಗೆ ಮಧ್ಯಂತರ ಜಾಮೀನನ್ನ ನೀವು ಪುರಸ್ಕರಿಸಬೇಕು ಅನ್ನೋದನ್ನ ಕೂಡ ಅಂದ್ರೆ ವಾದವನ್ನ ಮಾಡ್ತಾ ಹೋಗ್ತಾರೆ ಇದಕ್ಕೆ ಎಸ್ಪಿಪಿ ಅವರು ಕೂಡ ಆಕ್ಷೇಪಣೆ ಸಲ್ಲಿಸುವಂತ ನಿಟ್ಟಲ್ಲಿ ಮುಂದಾಗ್ತಾರೆ ಯಾಕಂದ್ರೆ ಏನು ಪ್ರಿಸನ್ ಅಲ್ಲಿ ಇರತಕ್ಕಂತ ವೈದ್ಯಕೀಯ ಸವಲತ್ತುಗಳು ಕೂಡ ಬಹಳ ಹೈ ಕ್ವಾಲಿಟಿ ಸವಲತ್ತುಗಳಾಗಿರ್ತಕ್ಕಂಥ ಅದಲ್ಲಿ ಅಲ್ಲೇ ಕೂಡ ನಾವು ಮಾಡಬಹುದಾಗಿದೆ ಆದರೆ ಈ ಒಂದು ಪ್ರಕರಣ ಅಂದ್ರೆ ಏನು ಕೊಲೆ ರೇಣುಕಾ ಸ್ವಾಮಿಯ ಕೊಲೆ ಪ್ರಕರಣದಲ್ಲಿ ಸಾಕಷ್ಟು ಬ್ರೂಟಲ್ ಆಗಿ ಕೊಲೆ ಆಗಿರ್ತಕ್ಕಂಥದ್ದು ಇಂತಹ ಆರೋಪಿಗಳು ತನ್ನ ಅಂದ್ರೆ ಜೊತೆಗೆ ದರ್ಶನ್ ಪ್ರಭಾವಿ ಆಗಿರುವಂತ ತನ್ನದೇ ಆದಂತಹ ಪ್ರಭಾವವನ್ನು ಬಳಸಿ ಈ ಒಂದು ಪ್ರಕರಣವನ್ನು ಮುಚ್ಚಿ ಹಾಕೊಳ್ಬೋದಾಗಿದೆ ಹಾಗಾಗಿ ಅವ್ರಿಗೆ ಏನು ಜಾಮೀನು ಅರ್ಜಿಯನ್ನ ಪುರಸ್ಕರಿಸಬಹುದು ಅನ್ನೋದನ್ನ ಕೂಡ ವಾದ ಮಾಡುವಂತ ನಿಟ್ಟಲ್ಲಿ ಮುಂದಾಗ್ತಾರೆ ಪ್ರತಿಮಾ. ಎಸ್ ಮಂಜು, ಹಾಗೆ ಇಲ್ಲಿ ಮತ್ತೊಂದು ಪ್ರಮುಖವಾದಂತಹ ವಿಚಾರ ಅಂತಂದ್ರೆ ನರಸಿಂಹಮೂರ್ತಿ, ಈಗ ಶಿಫ್ಟಿಂಗ್ ಕೂಡ ಅವರು ಮನವಿಯನ್ನ ಮಾಡ್ಕೊಳ್ಳುವಂತಹ ಸಾಧ್ಯತೆ ಇದೆ ಅಂತ, ಯಾಕಂದ್ರೆ ಬಳ್ಳಾರಿಯಲ್ಲಿ ಅವ್ರು ಚಿಕಿತ್ಸೆ ಬೇಡ ಅಂತಲೇ ಆರಂಭದಲ್ಲೂ ಹೇಳ್ತಾ ಬಂದಿರುವಂತದ್ದು. ಹಾಗಾಗಿ ಆ ನಿಟ್ಟಿನಲ್ಲಿ ಏನ್ ಪ್ರಯತ್ನಗಳಾಗ್ತಾ ಇದೆ, ಅವರ ಆರೋಗ್ಯದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನ್ ರಿಪೋರ್ಟ್ ಇದೆ? ಪ್ರತಿಮಾ, ಈಗಾಗಲೇ ಹೇಳಿದಂತೆ ಏನು ದರ್ಶನ್ ಅವರು ಬಳ್ಳಾರಿ ಜೈಲಿಗೆ ಬಂದು ಹೆಚ್ಚು ಕಡಿಮೆ 2 ತಿಂಗಳ ಕಂಪ್ಲೀಟ್ ಆಗ್ತಾ ಬಂತು. ಏನು ಆರಂಭದಲ್ಲಿ ಏನು ಮಂಡತನದ ವಾದ ಮಾಡ್ತಾ ಇದ್ರು, ಇದೀಗ ಸ್ವಲ್ಪ ಕಡಿಮೆ ಆಗಿದಂತೆ ಇಲ್ಲಿ ಸ್ಪಷ್ಟವಾಗಿ ಹೇಳ್ಬೋದಾಗಿದೆ. ಯಾಕಂದರೆ ದರ್ಶನ್ ಅವರು ಬಳ್ಳಾರಿ ಜೈಲಿಗೆ ಬಂದಾಗಿದ್ದ ಕೂಡ ಸಾಕಷ್ಟು ಸಂಕಷ್ಟವನ್ನು ಅನುಭವಿಸ್ತಾ ಬಂದಿದ್ರು. ಯಾಕಂದರೆ ಪರಪ್ಪನ ಅಗ್ರಹಾರದಲ್ಲಿ ಅವರ ಪಟಲ ಮಿತ್ತು ಅವರು ಹೇಳಿದಾಗ ಕೇಳ್ತಕ್ಕಂಥ ಜನರಿದ್ದರು, ಅಧಿಕಾರಿಗಳು ಕೂಡ ಅಷ್ಟೊಂದಾಗಿ ಸಪೋರ್ಟ್ ಮಾಡಿದರು. ಆದರೆ ಬಳ್ಳಾರಿಗೆ ಬಂದ ಬಳಿಕ ಇದ್ಯಾವುದು ಕೂಡ ನಡೆಯಲಿಲ್ಲ. ಅದರಲ್ಲೂ ಕೂಡ ಕಳೆದ 20 ದಿನಗಳಿಂದ ಯಾವಾಗ ಅವ್ರಿಗೆ ಆ ಬೆನ್ನು ನೋವು ಸ್ಟಾರ್ಟ್ ಆಯಿತು ಅವಾಗಿಂದ ಕೂಡ ನಿಜಕ್ಕೂ ಬಳ್ಳಾರಿಯಲ್ಲಿ ಜೈಲಿನಲ್ಲಿರತಕ್ಕಂಥ ಅನುಭವ ಏನಿದೆ ದರ್ಶನ್ ಅವರಿಗೆ ನರಕ ಯಾತನೆ ಆಗ್ತಾ ಇದೆ ಅಂತ ಹೇಳಿದ್ರು ಕೂಡ ತಪ್ಪಾಗಿಲ್ಲ. ಯಾಕಂದರೆ ಒಂದು ಕಡೆ ನೋವು, ಮತ್ತೊಂದು ಕಡೆ ಯಾವಾಗ ಜಾಮೀನು ಸಿಗುತ್ತೆ ಅಂತಕ್ಕಂಥ ಸಂಕಷ್ಟ ಇದೆಲ್ಲದರ ಮಧ್ಯೆ ಏನು ಕಳೆದ ವಾರ ದರ್ಶನ್ ಅವರಿಗೆ ಏನು ಒಂದು ಸಿ ಟಿ ಸ್ಕ್ಯಾನ್ ಮತ್ತು MRI ಸ್ಕ್ಯಾನ್ ಮಾಡಲಾಗಿತ್ತು. ಅದಕ್ಕೂ ಕೂಡ ಸಾಕಷ್ಟು ಹೊರಗಡೆ ಹೋಗೋದಕ್ಕೆ ಹಠ ಮಾಡಿರ್ತಕ್ಕಂಥ ದರ್ಶನ್ ಕೊನೆಗೂ ನೋವಿನ ತಾಳಲಾರದೆ, ಅಂದರೆ ನೋವು ಒಳಗಡೆ ಯಾವ ಭಾಗದಲ್ಲಿ ಏನಾಗಿದೆ ಅಂತ ತಿಳಿದುಕೊಳ್ಳೋದಕ್ಕೆ ಅನಿವಾರ್ಯವಾಗಿ ಸ್ಕ್ಯಾನ್ ಮಾಡಲೇಬೇಕಂತ ವೈದ್ಯರ ಸೂಚನೆ ಮೇರೆಗೆ ಕಳೆದ ವಾರ ಸಿಟಿ ಸ್ಕ್ಯಾನ್ ಮತ್ತು MRI ಸ್ಕ್ಯಾನ್ ಮಾಡಲಾಗಿತ್ತು. ಅದರ ವರದಿ ಆಧಾರದ ಮೇಲೆ ಇವತ್ತು ಹೈಕೋರ್ಟ್ನಲ್ಲಿ ಏನು ದರ್ಶನ್ ಪರ ವಕೀಲರು ಒಂದಷ್ಟು ವಾದವನ್ನು ಮಾಡ್ತಾ ಇದ್ದಾರೆ. ಅಂದರೆ ಪ್ರಮುಖವಾಗಿ ಅಂತಂದರೆ ದರ್ಶನ್ ಅವರಿಗೆ ಸರ್ಜರಿ ಮಾಡಬೇಕಂತ ಅನಿವಾರ್ಯತೆ ಇದೆ, ಆ ವೈದ್ಯರ ರಿಪೋರ್ಟಲ್ಲಿ ಕೂಡ ಸರ್ಜರಿ ಮಾಡಲೇಬೇಕು ಅನ್ನೋಂಥ ಒಂದು ವರದಿಯನ್ನು ಕೊಟ್ಟಿದ್ದಾರೆ. ಹೀಗಾಗಿ ದರ್ಶನ್ ಅವರಿಗೆ ಜಾಮೀನು ಕೊಡಬೇಕು ಅನ್ನೋಂಥ ಒಂದು ಮನವಿಯನ್ನು ದರ್ಶನ್ ಪರ ವಕೀಲರು ಮಾಡ್ತಾ ಇದ್ದಾರೆ. ಇದರ ಜೊತೆ ಏನಂತಂದರೆ ಒಂದು ವೇಳೆ ದರ್ಶನ್ಗೆ ಜಾಮೀನು ಕೊಡ್ತಕ್ಕಂಥದ್ದು ವಿಳಂಬ ಆಗ್ತಕ್ಕಂಥ ಹಿನ್ನೆಲೆಯಲ್ಲಿ ಮತ್ತಷ್ಟು ವಿಳಂಬ ಆಗಿದ್ದೇ ಆದರೆ ಅವರಿಗೆ ಕನಿಷ್ಠ ಬೆಂಗಳೂರಿಗಾದರೂ ಶಿಫ್ಟ್ ಮಾಡಿರಿ, ಅಲ್ಲಿಂದ ಏನು ಹೆಚ್ಚುವರಿ ಚಿಕಿತ್ಸೆಗೆ ಬೆಂಗಳೂರಿನ ಆಸ್ಪತ್ರೆಗೆ ಹೋಗ್ಬೋದು ಮತ್ತು ಖಾಸಗಿಯಾಗಿ ಕೂಡ ಚಿಕಿತ್ಸೆ ತೆಗೆದುಕೊಳ್ಳೋದಕ್ಕೆ ಬೆಂಗಳೂರಲ್ಲಿ ಒಂದಷ್ಟು ಅವಕಾಶಗಳು ಸಿಗ್ಬೋದು. ಹೀಗಾಗಿ ಚಿಕಿತ್ಸೆ ಪಡೆಯೋದಕ್ಕೆ ಅಥವಾ ಸರ್ಜರಿ ಮಾಡಿಕೊಳ್ಳೋದಕ್ಕೆ ಅವಕಾಶವನ್ನು ನೀಡಬೇಕು, ಹೀಗಾಗಿ ಬೆಂಗಳೂರಿಗೆ ಶಿಫ್ಟ್ ಮಾಡಿ ಅಂತ ಮನವಿಯನ್ನು ಕೂಡ ಮಾಡ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿದೆ. ಮೊದಲನೇ ಆಪ್ಷನ್ ಇರತಕ್ಕಂಥದ್ದು ಜಾಮೀನು ಕೊಡ್ರಿ, ಅವರಿಗೆ ಅನಿವಾರ್ಯವಾಗಿ ಸರ್ಜರಿ ಮಾಡಲೇಬೇಕಾಗಿದೆ. ದರ್ಶನ್ ಒಬ್ಬ ನಟ ಇದ್ದಾರೆ, ಸೆಲೆಬ್ರಿಟಿ ಇದ್ದಾರೆ, ಆ ಜಾಮೀನು ಕೊಟ್ಟ ತಕ್ಷಣ ಅವರೆಲ್ಲೂ ಕೂಡ ಓಡಿ ಹೋಗೋದಿಲ್ಲ, ಬೆಂಗಳೂರಲ್ಲೇ ಇರ್ತಾರೆ. ಹೀಗಾಗಿ ಅವರಿಗೆ ಜಾಮೀನು ಕೊಟ್ಟಿದ್ದೆ ಅಂತಂದರೆ ಆರೋಗ್ಯದ ದೃಷ್ಟಿಯಿಂದ ಮತ್ತು ಅವರನ್ನೇ ನಂಬಿಕೊಂಡು ಏನು ಸಿನಿಮಾ ಇಂಡಸ್ಟ್ರಿಯಲ್ಲಿ ಕೋಟಿ ಕೋಟಿ ಬಂಡವಾಳ ಹಾಕಿದ್ದಾರೆ ಏನು ಪ್ರೊಡ್ಯೂಸರ್ಗಳು. ಹೀಗಾಗಿ ಒಂದಷ್ಟು ಜಾಮೀನು ಕೊಟ್ಟಿದ್ದೆ ಅಂತಂದರೆ ಅವರು ಬೇರೆ ಬೇರೆ ಕೆಲಸಗಳನ್ನು ಮಾಡ್ಕೋಬೋದು. ತದನಂತರ ಒಂದು 2 ತಿಂಗಳ ಕಾಲ ಆಪರೇಷನ್ ಆದರೆ ಒಂದು 2-3 ತಿಂಗಳು ಅಂತ ಅವ್ರಿಗೆ ಬೆಡ್ ರೆಸ್ಟ್ ಬೇಕೇ ಬೇಕಾಗುತ್ತೆ. ಅದಾದ ಬಳಿಕ ಅವರ ಬೇರೆ ಬೇರೆ ಪ್ರಾಜೆಕ್ಟ್ಗಳನ್ನು ಕೂಡ ಮಾಡ್ಬೋದು. ಹೀಗಾಗಿ ಎಲ್ಲೋ ಒಂದು ಕಡೆ ದರ್ಶನ್ ಅವರ ಆರೋಗ್ಯ ದೃಷ್ಟಿಯನ್ನು ಇಟ್ಕೊಂಡೇ ಜಾಮೀನು ಕೊಡಿ ಅನ್ನೋಂಥ ಒಂದು ವಾದವನ್ನು ಕೂಡ ದರ್ಶನ್ ಪರ ವಕೀಲರು ಮಂಡಿಸ್ತಾ ಇದ್ದಾರೆ. ಇವತ್ತು ಏನು ಜಾಮೀನು ಅರ್ಜಿ ವಿಚಾರಣೆ ಇರತಕ್ಕಂಥ ಹಿನ್ನೆಲೆಯಲ್ಲಿ ಕಳೆದ 2 ದಿನಗಳಿಂದ ಕೂಡ ಅಂದರೆ 4th Saturday ಯಾರನ್ನು ಜೈಲಿಗೆ ಬರೋಕ್ಕೆ ಆಗಿಲ್ಲ ಮತ್ತು ನಿನ್ನೆ ಸಂಡೇ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ 2 ದಿನ ಮತ್ತೊಮ್ಮೆ ಒಂಟಿಯಾಗಿರ್ತಕ್ಕಂಥ ದರ್ಶನ್ ಯಾವಾಗ ಜಾಮೀನು ಸಿಗ್ತದೋ ಇಲ್ಲೋ ಅನ್ನತಕ್ಕಂಥ ಟೆನ್ಷನ್ನಲ್ಲಿದ್ದರು. ಇಡೀ ರಾತ್ರಿ ಕೂಡ ನಿದ್ದೆ ಮಾಡದೆ ಕಾಯ್ತಾ ಇದ್ದಾರೆ, ಏನಾಗುತ್ತೆ ಕೋರ್ಟ್ ಕಲಾಪ ಅನ್ನತಕ್ಕಂಥ ಟೆನ್ಷನ್ನಲ್ಲಿ ದರ್ಶನ್ ಅವರು ಇದ್ದಾರೆ. ಪ್ರತಿಮಾ, ಥ್ಯಾಂಕ್ ಯು ನರಸಿಂಹಮೂರ್ತಿ, ಥ್ಯಾಂಕ್ ಯು ಮಂಜು ತಮ್ಮೆಲ್ಲ ಮಾಹಿತಿ. ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.